ದುಡ್ಡು ಇದೆ ಅಂತ ದುಡುಕಬೇಡ. ದುಡ್ಡು ಮರ್ಯಾದೆಗಿಂತ ದೊಡ್ಡದಲ್ಲ. ನಾವು ಬದುಕಿನಲ್ಲಿ ಇಟ್ಟುಕೊಂಡ ನಿರೀಕ್ಷೆಗಳಿಗಿಂತ ಬದುಕು ನಡೆಸುವ ಪರೀಕ್ಷೆಗಳೇ ಜಾಸ್ತಿ. ಗೆದ್ದರೆ ಮುಂದಿನ ದಾರಿ ಸುಗಮ, ಸೋತರೆ ಬಾಳಿನ ಹೊಸ ಅಧ್ಯಾಯ ಉಗಮ. ಎಲ್ಲಿ ಮಾತನಾಡಬೇಕು ಎಂದು ತಿಳಿದವನಿಗಿಂತ ಎಲ್ಲಿ ಮೌನವಾಗಿರಬೇಕು ಎಂದು ತಿಳಿದವನು ನಿಜವಾದ ಬುದ್ಧಿವಂತ. ಒಂದೊಂದು ಸತ್ಯ, ನಡೆಯದಿದ್ದರೆ ದಾರಿ ಸಾಗದು, ದುಡಿಯದಿದ್ದರೆ ಬದುಕು ಸಾಗದು. ಎಷ್ಟೇ ದೊಡ್ಡ ವ್ಯಕ್ತಿಯಾದರೂ ಕೂಡ ಕೊಟ್ಟ ಮಾತು, ಇಟ್ಟ ನಂಬಿಕೆ ಸುಳ್ಳಾದರೆ ಆತನ ಬೆಲೆ ಶೂನ್ಯ. ಟೀಕೆಯಲ್ಲಿ ಅಡಗಿರುವ ಸತ್ಯ, ಹೊಗಳಿಕೆಯಲ್ಲಿ ಅಡಗಿರುವ ಸುಳ್ಳು, ಇವೆರಡನ್ನು ಮನುಷ್ಯ ಅರ್ಥ ಮಾಡಿಕೊಂಡರೆ ಅರ್ಧದಷ್ಟು ಸಮಸ್ಯೆಗಳು ತಾನಾಗಿಯೇ ಬಗೆಹರಿಯುತ್ತವೆ. ಯೋಚಿಸಿದ್ದೆಲ್ಲ ಸತ್ಯ ಅಲ್ಲ. ಸತ್ಯ ಯಾವತ್ತೂ ಯೋಚಿಸಿದಂತೆ ಇರುವುದಿಲ್ಲ. ಅನುಭವ ಮಾತ್ರ ಯಾವಾಗಲೂ ಸತ್ಯ. ಓ ಮನಸ್ಸೇ, ನಿನ್ನ ಪ್ರಯತ್ನವನ್ನ ನೀನು ಮಾಡು, ಮಿಕ್ಕಿದ್ದನ್ನ ದೇವರಿಗೆ ಬಿಡು, ಪ್ರತಿಫಲ ಸಿಕ್ಕೇ ಸಿಗುತ್ತದೆ. ಹೇ ಭಗವಂತ, ನೀನು ಎಲ್ಲವನ್ನ ನೋಡುತ್ತಿದ್ದೀಯ ಎನ್ನುವ ಭರವಸೆಯಿಂದ ಎದುರಾಗುತ್ತಿರುವ ಎಲ್ಲ ಸವಾಲುಗಳನ್ನು ಮೌನವಾಗಿಯೇ ಸ್ವೀಕರಿಸುತ್ತಿರುವೆ. ನೀನೇ ಕಾಪಾಡಬೇಕು ತಂದೆ. ಒಂದು ಒಳ್ಳೆಯ ಆಲೋಚನೆ ಹೊಂದಿರುವ ವ್ಯಕ್ತಿ ಯಾವಾಗಲೂ ಕೂಡ ಅವಕಾಶವನ್ನ ಹುಡುಕುತ್ತಿರುತ್ತಾನೆ. ಆದರೆ ಅದೇ ಒಬ್ಬ ದುರಾಲೋಚನೆ ಹೊಂದಿರತಕ್ಕಂತಹ ವ್ಯಕ್ತಿ ಯಾವಾಗಲೂ ಕೂಡ ಮತ್ತೊಬ್ಬರ ತಪ್ಪುಗಳನ್ನೇ ಹುಡುಕುತ್ತಿರುತ್ತಾನೆ. ಬೇಡವಾದ ಜನಗಳಿಂದ ದೂರ ಇದ್ದರೆ ಬೇಕಾದಷ್ಟು ನೆಮ್ಮದಿ ಸಿಗುತ್ತದೆ. ಅಹಂಕಾರ ಎಂಬುದು ಮಾನಸಿಕ ಕಾಯಿಲೆಯಾಗಿದ್ದು ಇದಕ್ಕೆ ಚಿಕಿತ್ಸೆಯನ್ನ ಕಾಲವೇ ಕೊಡುತ್ತದೆ. ಜೀವನದಲ್ಲಿ ಯಾವಾಗ ನೀವು ಮತ್ತೊಬ್ಬರ ಮೇಲೆ ಅತಿ ಹೆಚ್ಚು ನಂಬಿಕೆ ಇಡುತ್ತೀರೋ ಅಲ್ಲಿ ನಿಮಗೆ ನಂಬಿಕೆಗೂ ಮೀರಿದ ದೊಡ್ಡ ಮೋಸ ನಡೆಯುತ್ತದೆ. ಬೆಳಗ್ಗೆ ಏಳುವಾಗ ದೃಢ ನಿರ್ಧಾರ ಇರಬೇಕು, ರಾತ್ರಿ ಮಲಗುವಾಗ ಆತ್ಮವಿಶ್ವಾಸ ಇರಬೇಕು. ಇದೇ ನಮ್ಮ ಬದುಕು. ಮಕ್ಕಳು ಶಿಕ್ಷಣವನ್ನ ಕಡಿಮೆ ಮಾಡಿದ್ರೆ ಪರವಾಗಿಲ್ಲ, ಆದರೆ ಹೆತ್ತವರ ಮರ್ಯಾದೆಯನ್ನ ಕಡಿಮೆ ಮಾಡಬಾರದು. ಅವಮಾನಗಳು ಬದುಕಲೇಬೇಕೆಂಬ ಧೈರ್ಯವನ್ನ ಕೊಟ್ಟರೆ ಅನುಭವಗಳು ಹೇಗೆ ಬದುಕಬೇಕೆಂಬ ಮಾರ್ಗ ತೋರಿಸುತ್ತವೆ. ಬೇಕೆನಿಸಿದ್ದನ್ನು ದಕ್ಕಿಸಿಕೊಳ್ಳುವುದು ಸಂತೋಷವಲ್ಲ, ಇರುವುದನ್ನ ಆನಂದಿಸುವುದೇ ನಿಜವಾದ ಸಂತೋಷ. ಕೆಲವು ಸಂಬಂಧಗಳು ಕೇವಲ ಕಾಲ್ಪನಿಕ ಮಾತ್ರ. ಯಾವಾಗ ಬೇಕಾದರೂ ನಿರ್ಲಕ್ಷ್ಯ ಮಾಡಬಹುದು, ಯಾವುದು ಶಾಶ್ವತವಲ್ಲ. ದೊಡ್ಡವರ ಮಾತು ಕೇಳಿ ಉದ್ಧಾರ ಆದವರಿಗಿಂತ ಬೇಡದವರ ಮಾತಿಗೆ ತಲೆ ಕೆಡಿಸಿಕೊಂಡು ಹಾಳಾದವರೇ ಹೆಚ್ಚು. ನಗುತ್ತೇವೆ ಎಂಬ ಮಾತ್ರಕ್ಕೆ ಕಷ್ಟಗಳೇ ಇಲ್ಲವೆಂದಲ್ಲ, ನಗುವಿನ ಮೂಲಕ ಕಷ್ಟಗಳನ್ನ ಸೋಲಿಸುತ್ತೇವೆ ಎಂದರ್ಥ. ನೊಂದಾಗ ನೊಂದಿರುವವರ ಸ್ನೇಹವೇ ಉತ್ತಮ. ಯಾಕಂದ್ರೆ ಖುಷಿಯಾಗಿರುವ ವ್ಯಕ್ತಿ ಅವನ ಖುಷಿಯನ್ನ ಹಂಚುವ ಅವಸರದಲ್ಲಿ ನಿನ್ನ ಕಷ್ಟಗಳೇನೆಂದು ಕೇಳುವುದನ್ನ ಮರೆತು ಬಿಡುತ್ತಾನೆ. ಹಿಂದಿನ ಕಾಲದಲ್ಲಿ ದೇಹನೂ ಗಟ್ಟಿ ಇತ್ತು, ಮನಸ್ಸು ಗಟ್ಟಿ ಇತ್ತು, ಎಲ್ಲವನ್ನೂ ತಡೆದುಕೊಳ್ಳುತ್ತಿತ್ತು. ಆದರೆ ಇಂದು ದೇಹ ಅಂತೂ ಗಟ್ಟಿ ಇಲ್ಲ, ಮನಸ್ಸು ಮೊದಲೇ ಇಲ್ಲ. ಯಾರನ್ನು ಯಾವುದನ್ನು ತಡೆದುಕೊಳ್ಳುವ ಮನಸ್ಥಿತಿ ಯಾರಿಗೂ ಇಲ್ಲ. ಮಣ್ಣಲ್ಲಿ ಮಣ್ಣಾಗು ಪರವಾಗಿಲ್ಲ, ಆದರೆ ಕೆಟ್ಟವರಲ್ಲಿ ನೀನೂ ಒಬ್ಬನಾಗಬೇಡ. ಬಡತನ ಶಾಶ್ವತವಲ್ಲ, ಸಿರಿತನವೂ ಶಾಶ್ವತವಲ್ಲ. ನೀನು ತೋರುವ ಮಾನವೀಯ ಗುಣವೊಂದೇ ಶಾಶ್ವತ. ಕೆಲವರ ಬಣ್ಣದ ಮುಖವಾಡಗಳು ಅವರ ಮಿತಿಮೀರಿದ ಕುಣಿತದಿಂದ ತಾನಾಗಿಯೇ ಕಳಚಿ ಬೀಳುತ್ತವೆ. ನಾವು ಅವರನ್ನ ಕುಣಿಯಲು ಬಿಟ್ಟು ನೋಡುತ್ತಿರಬೇಕಷ್ಟೇ. ಸೋಲು ಕನಸಲ್ಲಿ ಇರಲಿ, ಗೆಲುವು ಮನಸ್ಸಲ್ಲಿ ಇರಲಿ, ನಗು ಜೀವನದಲ್ಲಿ ಇರಲಿ. ಯಾರದೋ ಅರಮನೆಯ ಗುಲಾಮನಾಗುವುದಕ್ಕಿಂತ ನಿನ್ನ ಗುಡಿಸಿಲಿನಲ್ಲಿ ರಾಜನಾಗಿರು. ಮುಖ ತೊಳೆಯಲು ಮಳೆಯ ನೀರು ಸಾಕು, ಮನಸ್ಸು ತೊಳೆಯಲು ಕಣ್ಣೀರೇ ಬೇಕು. ಕಂಡು ಕಾಣದಂತೆ ಹೋದವರ ಮುಂದೆ ಕತ್ತೆತ್ತಿ ನಡೆಯಬೇಕು. ಮುಖ ತಿರುಗಿಸಿ ಹೋದವರ ಮುಂದೆ ಮಂದಹಾಸದಿ ಮೆರೆಯಬೇಕು. ಸ್ವಾಭಿಮಾನ ಯಾರಪ್ಪನ ಸ್ವತ್ತಲ್ಲ.